ಅಯ್ಯೋ ಅಯ್ಯೋ ಬೇಗ ಬೇಗ ಒಂದೀಟ ಕಾಲ ಹಾಕ್ರಿ ಅಮ್ಮಯ್ಯರ. ಇಲ್ಲೇನೋ ನಿಧಾನ ಮಾಡ್ತೀರ. ಮನೆ ಸುರಿತಾ ಇರೋ ಕಾಣಕ್ಕಿದ್ಯಾ? ತಲೆ ಎಲ್ಲ ನಂದು ಹೋಗ್ತೈತಂದು ತಲೆ ಮೇಲೆ ಏನೂ ಇಲ್ಲ ಹಾಕ್ಯಾರಕ್ಕೆ. ನೋಡ್ರಿ ನೋಡ್ರಿ ಬೇಗ ನೋಡ್ರಿ. ಈ ಒದ್ದೊಂದು ಕೂಗ್ತಾನೆ ಹೋಗಿನಿ ನೋಡಿ ಮದ್ದು ಹೋಗೋಣ ಯಾತ ಓದ್ ಅದಾ ಅದಾ ಅದಾ. ಅಯ್ಯೋ ಇದ್ಯಾರು ಹಿಂಗೆ ಮಳೆ ನೆನ್ಕೊಂಬರ್ತದ ಇಂಥ ಸೂರ್ಯ ಮಳೆಯಾಗಿ ಏನಾರು ನಿಂತ್ಕೊಂಡ್ಬಿಟ್ಟು. ನೋಡ್ರಿ ನೋಡ್ರಿ ಒಂದೀಟ ಅಜ್ಜ ಮುಂದಿದ್ರೆ ಬೇಗ ಬೇಗ. ಅಯ್ಯೋ ಗುಂಡಜ್ಜಿ ನೀನಾ ಇದೇನು ಹಿಂಗೆ ಎಲ್ಲಾರು ಹಿಂಗೆ ಮಳೆ ನೆನ್ಕೊಂಬರ್ತಿದ್ದೀರಿ? ಎಲ್ಲಿ ಹೋಗಿದ್ರಿ? ಅಯ್ಯೋ ಏನ್ ಹೇಳನ್ ಬಿಡ್ರಿ ಗೌಡ್ರಿ ಅತ್ತಗೆ. ಈ ಮನೆ ನಮ್ಮ ಐಕುಳುಗಳು ಮಾಡೋದು ಒಂದೊಂದಲ್ಲ. ಈ ಐಕುಳು ಸವಾಸದಿಂದ ಇಂಥ ಪರಿಸ್ಥಿತಿ ಬಂದು ನಿತ್ಕೊಂಡಕ್ ನೋಡಿ ಇವತ್ತು. ಅಂತದ್ಯೋನಾಥಜಿ ಬರ್ರಿ ಈ ಕಡೆ ಬರ್ರಿ, ಮಾತು ಕೇಳಕ್ ಬರ್ರಿ. ತಲೆ ಎಲ್ಲ ನೆಂದು ತೊಯ್ ತಪ್ಪಡಾಕಿರ ಬರ್ರಿ ಈ ಕಡೆ ಮಾತು ಕೇಳಕ್ ನಿಂತ್ಕೊ ಬರ್ರಿ. ಅಯ್ಯೋ ಅಲ್ಲ ನೆಂದು ಹೋಗಿರಿ ಬಿಡ್ರಿ ಗೌಡ್ರಿ. ಇನ್ನೇನು ತೊಯ್ ತಪ್ಪಡಾಗ ಒಳ್ಳೆ ಬಾಕಿ. ಇದ್ಯಾಕಜ್ಜಿ ಎಲ್ಲೋಗಿದ್ರಿ ಇಂಥ ಮಳೆಗ್ ನೀವು? ಅಯ್ಯೋ ಎಲ್ಲಿ ಹೋಗಕ್ ಹೋಗೋಣ ಗೌಡ್ರೆ, ಹೊಲ್ತಾ ಹೋಗಿದ್ವಿ ಬಿತ್ತನೆ ಮಾಡಕ್ಕೆ. ಬಿತ್ತನೆ ಎಲ್ಲ ಇವತ್ತು ಗಾಢ ಮುಗಿತಾ. ಈ ಹುಡುಗರುಗಳು ಈ ಕೆರೆತ ಹೋಗೋಣ ಸೇತುವೆ ನೋಡಕ್ ಹೋಗೋಣ ಅಂತ ಅಂದ್ವಾ. ಇನ್ನೇನ್ ಬಿತ್ತನೆ ಗಾಢ ಮುಗ್ದುತ್ತಲ್ಲ ಅಂತ ನೋಡೋಣ ಅಂತ ಹೋದ್ವಿ. ಹಂಗೆ ಈ ಮೀನ್ ಹಿಡಿತಾರಲ್ಲ ದೋಣಿಯರು, ಆ ದೋಣಿಯರು ಇದ್ರು. ಈ ನಮ್ ರಂಗು ದೋಣಿಗೆ ಹೋಗ್ಬೇಕು ಅಂತ ಆಸೆ ಪಟ್ಲು. ಅದಕ್ಕೆ ಹೆಂಗುದ್ರು ಇಲ್ಲ ಟೈಮ್ ಇತ್ತಲ್ಲ ಮನೆಗೆ ಹೋಗ್ಬೇಕು ಅಂತ ಹೇಳಿ ದೋಣಿ ಹೋಗೋಣ ಅಂತ ಹೋದ್ರೆ ಅಯ್ಯೋ ಅಯ್ಯೋ ನಿಕ್ಕಿ 1 ಗಂಟೆ 2 ಗಂಟೆ ಮಾಡ್ಬಿಟ್ಟ ದೋಣಿನ. ಅಲ್ಲೇ ರೌಂಡ್ ಹೊಡ್ಕೊಂತ ಸುತ್ತಾಡ್ಸ್ಕೊಂತ. ಇವುಗಳು ಬೇರೆ ಹೇಳಿದ ಮಾತಿ ಕೇಳಲಿಲ್ಲ. ಅಲ್ಲಿ ಒಂಥರ ಆಟ ಮಾಡ್ಬಿಟ್ಟು ಇನ್ನೊಂದು ಸ್ವಲ್ಪ ದೂರ ಹೋಗೋಣ ಅಲ್ಲಿ ಸುತ್ತಾಡೋಣ ಇಲ್ಲಿ ಸುತ್ತಾಡೋಣ ಅಂತ ಹಾಡು ಹೇಳ್ಕೊಂತ ಡ್ಯಾನ್ಸ್ ಮಾಡ್ಕೊಂತ ಈ ಮರದಲ್ಲಿರೋ ಮಂಗನ್ಗಳು ಮಾಡ್ತಾವಲ್ಲ ಹಂಗ್ ಮಾಡಿ ಈ ಪರಿಸ್ಥಿತಿ ತಂದಿಟ್ಟ ನೋಡ್ರಿ ಗೌಡ್ರಿ. ಅಡವಿಗಳಿಗೆ ಬಂದಾಗ ಒತ್ತು ಮುಂಚೆ ಮಳೆ ಮಾರ್ ದಿವಸ ಬೇಗ ಹೋಗಿ ಮನೆ ಸೇರ್ಕೋಬೇಕು ಕಣಜಿ. ಹಿಂಗೆ ಅಲ್ಲಿ ಇಲ್ಲಿ ಮತ್ತೆ ನೀವು ಹೋಗಿದ್ದೀರ ಮತ್ತೆ ಒತ್ತಾಗೈತೆ ಮತ್ತೆ ಮಳೆ ಬರೋ ಟೈಮಿಗೆ ಮತ್ತೆ ಇನ್ನೇನು ಮತ್ತೆ ಮಳೆ ಸುರಿತೈತೆ. ನೀವು ಹಿಂಗೆ ಸುತ್ತಾಡಕ್ಕೆ ಹಿಂಗೆ ಬಂದ್ರೆ ಏನಾರು ಇಟ್ಕೊಂಬರ್ಬೇಕಪ್ಪ. ಮಳೆ ಬಂದಾಗ ಹಿಂಗೆ ಛತ್ರಿ ಪತ್ರಿ ಕೊಡ ಏನಾರು ಇಟ್ಕೊಂಬಂದ್ರೆ ಒಂದು ಇಟ್ಟಿದಾಕತ್ತೆ. ನೀವು ಎಲ್ಲ ಹಂಗೆ ಬಂದಿದ್ದೀರಿಯಾ? ಅಯ್ಯೋ ಎಲ್ಲ ಇಟ್ಕೊಂಡ್ ಬಂದಿದ್ವಿ ಗೌಡ್ರೆ. ಈಗ ಹೊಲಕ್ಕೆ ಗಾಡಿಗೆ ಬಂದಿದ್ವಿ. ನಮ್ಮ ಅಜ್ಜಯ್ಯ ಗಾಡಿ ಓಡ್ಕೊಂಡು ಬಂದುತ್ತಾ ಅವ ಅಜ್ಜಯ್ಯ ಗಾಡಿಗೆ ಹಚ್ಕೊಂಡ್ ಬಂದಿದ್ವಿ ಎಲ್ಲರೂ. ಈಗ ಅಜ್ಜಯ್ಯನೇ ಕಾಣ್ತಿಲ್ಲ. ಹೊಲ್ತಾಗ ಅಲ್ಲಿ ನೋಡಿದ್ವಿ ಅಲ್ಲಿ ಇಲ್ಲ. ಇಲ್ಲೆಲ್ಲರ ಮೇವು ಕೊಯ್ತೈತೇನ ಅಂತ ಬಂದ್ವಿ. ಇಲ್ಲೂ ಇಲ್ಲ. ಇವ ಅಜ್ಜೇನು ನಾವು ಹೋದ್ವಿ ಅಂತ ಅನ್ಕೊಂಡು ಮಂತೆ ಹೋತ ಏನೋ ಗಾಡಿ ಹುಡ್ಕೊಂಡು ಒಂದು ಗೊತ್ತಿಲ್ಲ. ಅದ್ರಾಗೆ ಎಲ್ಲ ಇದ್ದು ಕೊಡೆ ಗೋಣಿ ಚೀಲ ಎಲ್ಲ ತಗೊಂಡ್ ಬಂದಿದ್ವಿ. ಓ ರಂಗಜ್ಜ ಗಾಡಿ ಹುಡ್ಕೊಂಡು ಅವಾಗ್ಲೆಯ ಗಾಡಿಗೆ ಮೇವುಗಳ್ನ ಹಾಕ್ಯಂದು ಹೋದ್ನಲ್ಲ ಜಿ. ನಾನೇ ಬೋರಕರ ದಾರಿಗೆ ಎದ್ರಿಗೆ ಮಾತಾಡಿಸ್ದೆ. ಅಯ್ಯೋ ಹೌದೇನ್ ಗೌಡ್ರೆ, ನಮ್ಮ ಅಜ್ಜ ಗಾಡಿ ಹುಡ್ಕೊಂಡು ಅಲ್ಲ ಊರ್ ಕಡೆಗೆ ಹೋತ. ಹ್ಞೂ ಕಣಜ್ಜಿ ನಾನೇ ಮಾತಾಡ್ಸಿದೀನಿ. ಗಾಡಿ ಹುಡ್ಕೊಂಡು ಹೋದ ಅಜ್ಜಲ್ಲ. ನೀವು ನೋಡಿದ್ರೆ ಇಲ್ಲೇ ಸುತ್ತರಿತಿದ್ದೀರ ಇನ್ನ. ನೋಡಿದ್ರೇನೆ ಅಮ್ಮಯ್ಯರ, ಅವ ಅಜ್ಜ ಎಲ್ಲ ಗಾಡಿನ ಹುಡ್ಕೊಂಡು ಹೋದ್ನಂತೆ. ಈಗ ಅದ ಹೆಂಗ್ ನಡೀತೀರ ಮಂತ್ಯಾಗ ನಡೀರಿ. ಹೇಳಿದ ಮಾತಾ ಕೇಳೋರಲ್ಲ ನೀವು. ಈಗ ನೋಡ್ರಿ ಈಗ ಮಂತ್ಯಾವು ನಡ್ಕೊಂಡು ಹೋಗ್ಬೇಕು ಬರಿಗಾಲಾಗೆ. ನಡ್ರಿ ನಿಮಗೆ ಅವಾಗ್ಲೇ ಬುದ್ಧಿ ಬರೋದು. ಈ ಗಾಡಿನೂ ಇಲ್ಲ ಏನಿಲ್ಲ. ಈಗ ಊರ್ವರೆಗೂ ನಡಿಬೇಕು. ಅಯ್ಯ ಈ ಮಾವಯ್ಯ ನಾವ್ ಬಂದಿಲ್ಲ ಅಂತ ಬತ್ತಿದ್ರು ಗಾಡಿ ಹುಡ್ಕೊಂಡ್ ಮಂತ್ಯಾವ್ ಹೆಂಗ್ ಹೋತತೆ. ಮಾವಯ್ಯ ಗೊತ್ತಿಲ್ಲ ನಾವ್ ಇಲ್ಲೇ ಹೋಗಿದೀವಿ ಬರ್ತೀವಿ ಅಂತ ಹೇಳಿ. ಅಯ್ಯೋ ಅಯ್ಯಯ್ಯ ನಿಮ್ಮ ಮಾವಯ್ಯನೇನು ಹೊಸ್ತಾಗ ನೋಡ್ತೀಯೇನೆ. ನಿಮ್ಮ ಮಾವಯ್ಯ ಹಂಗಯ್ಯ ಸ್ವಲ್ಪ ಹೊತ್ತು ಕಾದ್ ನೋಡ್ತತೆ. ಬೋರ್ಲಿಲ್ಲ ಅಂದ್ರೆ ಮನೆಗೆ ನಡ್ಕೊಂಡು ಹೋಗಿದಾರ ಅಂತಂದು ಹೋಗಿರ್ದ ತಾಟಯ್ಯ. ಬೇಕಾದ್ರೆ ಮಂತೆಗೆ ಹೋಗಿ ಕೇಳಿ ನಿಮ್ಮ ಮಾವಯ್ಯನ. ಇದೇನ್ ಮಾವಯ್ಯ ನಾವು ಬೋರ್ದಲ್ಲೇ ಬಂದಿದ್ಯಾ ಅಂತಂದು ಅವಾಗ ಉತ್ತರ ಕೊಡೋದು ನಿಮ್ಮ ಮಾವಯ್ಯ ಇದೆಯಾ. ನೀವೆಲ್ಲ ಹೋಗಿದ್ರ ನಡ್ಕೊಂಡು ಅಂದ್ಕೊಂಡು ನಮ್ ಬಂದ್ ಕಾಣವ ಅಂತಾನೆ ಹೇಳೋದು. ಗುಂಡು ಹಾಗಾದ್ಲೆ ನಾವಿವಾಗ ಹಿಂಗೆ ನಡ್ಕೊಂಡೇ ಹೋಗೋದಾ? ಮತ್ತೆ ಇನ್ನೇನ್ ಹೋಗಿ ಮತ್ತೆ ಆರ್ಕೆಂದು ಹೋಗಕತ್ತ. ಹಿಂಗೆ ನಡ್ಕಂಡೆ ಹೋಗ್ಬೇಕ್ ಮಳೆಗೆ. ನಡ್ರಿ ಅವಜ್ಜ ಯೋದಾನೆ ಅಂತ ವಜ್ಜಯ್ಯನ ಕಾದ್ವಿ. ವಜ್ಜ ಎಲ್ಲ ಹೋಗಿದಾನಂತ ಇನ್ನೇನ್ ಮಾಡೋದು? ನಡ್ಕಂಡೆ ಹೋಗೋದು. ನಡ್ರಿ ನಡ್ಕೊಂಡು ಹೋಗೋದೇನ್ ತಪ್ಪಲ್ಲ. ಅದೇ ರಂಗತೆ ಮಳೆಗೆ ನಡ್ಕೊಂಡು ಹೋಗೋದಂತೆ. ಕಣೆಯಮ್ಮ ಸುಶೀಲಾ, ಈ ಮಳೆಯಲ್ಲಿ ಮನೆ ಒಳಗೂ ನಡ್ಕೊಂಡು ಹೋಗ್ಬೇಕಂತೆ. ನನಗೇನು ಬೇಜಾರಿಲ್ಲ. ನಾನು ಸುಮ್ಮನೆ ಗುಂಡು ಎಲ್ಲಿಗೆ ಈ ಥರ ನಾಟಕ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ಈ ಮನೆಯಲ್ಲಿ ನೆಲ್ಕೊಂಡು ಹಾಡು ಹೇಳ್ಕೊಂಡು ಹೋಗೋದಂದರೆ ತುಂಬಾ ಇಷ್ಟ. ಆದರೆ ಏನು ಮಾಡೋದು, ಮತ್ತೆ ಗುಂಡು ಎಲ್ಲಿ ಬೈದು ಬಿಡ್ತಾಳೆ ಅಂತ ಹೇಳಿ ನಾನು ಈ ಥರ ನಾಟಕ ಮಾಡ್ತಿದ್ದೀನಿ ಕಣೆಯಮ್ಮ. ಸರಿ ಗೌಡ್ರೆ, ನಾವಿನ್ ಬರ್ತೀವಿ. ಮಂತೆಗೆ ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ, ನಡ್ಕೊಂಡೆ ಹೋಗ್ತೀವಿ ಈ ಮಳೆಗೆ.
ಅಯ್ಯೋ ಅಲ್ಲಿ ಕಣಜ್ಜಿ ಮಕ್ಳು ಮರಿಯದವೆ ಹಿಂಗೆ ಮಳೆ ನೆನ್ಕಂಡು ಮನೆವರೆಗೂ ಹೋಗಕ್ಕತ್ತೆ ಒಂದಿಟ್ ಮಳೆ ಗಿಳೆ ನಿಂತ ಮೇಲೆ ಹೋಗುವಂತ್ರಿ ಇಲ್ಲೇ ನಿಂತ್ಕೊಳ್ರಜ್ಜಿ. ಅಯ್ಯೋ ಮಳೆ ನಿಲ್ಲವರೆಗೂ ಕಾಯ್ಕೊಂತ ನಿಂತ್ಕೊಂಡ್ರೆ ಆಮೇಲೆ ಕತ್ಲಾಕತ್ ಗೌಡ್ರೆ. ಈಗ ಹೆಂಗೋದ್ರು ಅರ್ಧ ಬರ್ದು ನೆಂದಿದೀವಿ, ಇನ್ನೇನೇನೊಂದು ಇಟ್ಟು ನೆನಿತೀವಿ. ಸುಮ್ ಹೋಗಿ ಮನೆ ಸೇರ್ಕೊಂತೀವಿ. ಆಮೇಲೆ ಕತ್ಲಾದ್ಮೇಲೆ ಆಮೇಲೆ ಈ ರೋಡ್ ಕಾಣಲ್ಲ ಮಾಡಲ್ಲ, ಅದ್ ಪದ್ಧತಿ ಯಾರಿಗ್ ಬೇಕು ಹೇಳ್ರಿ. ಈ ಮಳೆಗೆ ನೆನ್ಕೊಂಡ್ ಹೆಂಗ ಮನೆ ಸೇರ್ಕೊಂತೀವಿ ಬಿಡ್ರಿ. ಅಜ್ಜಿ ಅಜ್ಜಿ ಗೌಡ್ರು ತಾವ ಛತ್ರಿ ಕೇಳೋಣ ಕೊಡ್ತಾರೆ. ಹೇ ಪಾಪ ಸುಮ್ಕಿರ್ಲ. ಅವ್ರ ಹತ್ರ ಇರೋದೇ ಒಂದ್ ಛತ್ರಿ, ನಾವ್ ಅದನ್ನ ಇಸ್ಕಂದ್ರೆ ಅವರು ನೆನ್ಕಂತ ಹೋಗ್ತಾರೆ ಮನೆ ಹತ್ರ. ಬ್ಯಾಡ ಬ್ಯಾಡ ಇವನ್ ಅನ್ಕನಕಿಲ್ಲ ಅವರು. ಯಾ ಛತ್ರಿನ ಕೇಳೋದ್ ಬೇಡ, ಇವನು ಬೇಡ. ಈಗೆಲ್ಲ ನೆಂದಿದೀಯಾ, ಇನ್ನೊಂದಿಟ್ಟು ನೆಂದ್ರೆ ಇವನು ಆಗಲ್ಲ. ಸುಮ್ ನಡಿ. ಅಜ್ಜಿ ಇವನು ಹಾಕಿಲ್ಲ, ನೀನ್ ಸುಮ್ ಇರಜ್ಜಿ. ನಾನ್ ಕೇಳ್ತೀನಿ ಕೊಡ್ತಾವ, ಅವ್ರೇನ್ ಇಲ್ಲ ಅನ್ನಕ್ಕಿಲ್ಲ, ಕೊಡ್ತಾರೆ. ಹೆಂಗುದ್ರುವ ಸಣ್ಣ ಐಕ್ಳುಗಳದಾವೆ ಅಂತ ಹೇಳಿದ್ರ, ಸಣ್ಣ ಐಕ್ಳುಗಳದಾವೆ ಅಂತ ಹೇಳಿ ಛತ್ರಿ ಕೊಟ್ಟು ಕೊಡ್ತಾರೆ. ಸುಮ್ಮಿರಜ್ಜಿ ಕೇಳ್ತೀನಿ. ಲೇ ಪಾಪಣ ನಾನು ಹೇಳಿದ್ ಕೇಳು, ಬೇಡ ಅಂತ ಹೇಳ್ದೆ ತಾನೆ, ಸುಮ್ ನಡಿ ಈಗ. ಸುಮ್ಕಿರಜ್ಜಿ ನೀನು. ಅಯ್ಯೋ ಇವನ ಬೇಡ ಅಂದ್ರು ಹೋಗಿ ಛತ್ರಿ ಕೇಳ್ತೀನಿ ಅಂತಾನಲ್ಲ ಅವ್ರ ಹತ್ರ. ಗೌಡ್ರೆ ಗೌಡ್ರೆ ನಿಮ್ಮ ಹತ್ರ ಏನೋ ಒಂದ್ ಕೇಳ್ಬೇಕು ಅಂತ ಅನ್ಕೊಂಡಿನಿ, ಕೊಡ್ತೀರಾ? ಏನಪ್ಪ ಅದು? ಕೇಳು, ಇದ್ರೆ ಕೊಡನಂತೆ. ಅದು ಅದು ಏನಂದ್ರೆ? ಹೇ ಪಾಪ ಸುಮ್ಕಿರ್ಲ. ಹೇ ನಡಿಲ ಹೋಗೋಣ. ಕೇಳಲ್ಲ ಏನದು? ಏನಿಲ್ಲ ಬಿಡ್ರಿ ಗೌಡ್ರೆ. ಅದೇನ ಸಣ್ಣ ಹುಡುಗ ಇವನ ಕೇಳಕ್ ಬರ್ತೈತಿ. ನೀವ್ ಒಳ್ಳೆ ಪಾಪ ನೀವು ಮಂತೆಗೆ ಹೋಗ್ತಿದ್ದೀರ, ಹೊಲ್ತಾಗ ಹೋಗ್ತಿದ್ದೀರನ? ಹೋಗ್ರಿ, ನಾವ್ ಹೋಗ್ತೀವಿ ಮಂತೆಗ. ಅಯ್ಯೋ ಇರಜ್ಜಿ ಪಾಪ ಯೋನ ಕೇಳ್ತಾನೆ ಹುಡುಗ. ಅದ್ಯೋನ್ ಕೇಳೋಣ, ಇದ್ರೆ ಕೊಡನಂತೆ. ಕೊಡಕ್ ಏನ್ ಹೇಳು, ಅದ್ಯೋನ್ ಕೇಳಪ್ಪ. ಕೊಡೆ ಕೊಡೆ ಮತ್ತೆ ನೀವ್ ಹೇಳಿದ್ರಲ್ಲ ಸಣ್ಣ ಐಕ್ಳುಗಳು ಬೇರೆ ಅದಾವೆ, ಪಾಪ ನೆನ್ಕಂಡ್ ಹೋಕ್ಕವೆ ಮಂತೆವ ಅಂತಂದು. ಅದಕ್ಕೆಯ ನಿಮ್ತಾಗ ಐತಲ್ಲ, ಕೊಡೆ ನಮಗ್ ಕೊಡ್ತೀರಾ? ಓ ಆಟೇನಾ? ತಗೊಳಪ್ಪ, ಅದಕ್ಕೇನು ತಗೊಂಡ್ ಹೋಗು. ಏನೋ ಸಣ್ಣ ಹುಡುಗರು ಬೇರೆ ಅದಿರ ಮತ್ತೆ. ತಗೊಳ್ರಿ ತಗೊಂಡು ಹೋಗ್ರಿ. ನಾನೇನು ನನ್ನ ತಲೆ ಮೇಲೆ ಟೋಪಿ ಐತೆ, ಹೆಂಗ ನಡೀತತೆ. ನಾನೇನು ಈಟತ್ತಿಗೆ ಮನೆಗೆ ಹೋಗಲ್ಲ, ಒಂದಿಟ್ಟು ಹೊಲ್ತಾ ಹೊಂಟಿದ್ದೀನಿ. ಅಲ್ಲೆಲ್ಲ ನಿಂತ್ಕೊಂಡು ಮಳೆ ನಿಲ್ಲವರೆಗೂ ಹೋಗಿ ಆಮೇಲೆ ಹೋಗ್ಕೊನಿ. ತಗೊಳ್ರಿ ಪಾಪ, ನೀವು ಬೇರೆ ಹೆಣ್ಣು ಐಕ್ಳುಗಳು ಬೇರೆ ಅದಿರಿ, ಸಣ್ಣ ಹುಡುಗರು ಬೇರೆ ಅದಿರಿ. ತಗೊಳ್ರಿ, ತಗೊಂಡು ಒಂದಿಟ್ಟು ನಿಧಾನಕ್ಕೆ ಹೋಗ್ರಿ. ಗೌಡ್ರು ಇಲ್ಲ ಅಂತ ಹೇಳಕ್ಕಿಲ್ಲ ಅಂತ ಹೇಳಿ ನೋಡು ಕೊಡ್ತಾರಂತೆ. ಏಯ್ ಬ್ಯಾಡ ನಡಿದ ಪಾಪ. ಪಾಪ ಅವರು ನಿನಗೆ ಛತ್ರಿ ಕೊಟ್ಬಿಟ್ಟು ಅವ್ರು ನೆನ್ಕಂತ ಹೋಗ್ತಾರೆ. ಬ್ಯಾಡ ಬ್ಯಾಡ ಗೌಡ್ರೆ, ಆ ಹುಡುಗ ಮಾತು ಕೇಳ್ಕೊಂಡು ನೀವು ಛತ್ರಿ ಗಿತ್ರಿ ಎಲ್ಲ ಕೊಡಕ್ ಹೋಗ್ಬೇಡ್ರಿ. ಸುಮ್ನೆ ನೀವು ಪಾಪ ಹೊಲ್ತಾಗ ಹೊಂಟಿದ್ದೀರ ಹೋಗ್ರಿ. ಆ ಹುಡುಗಿ ಹೇಳ್ತಾನೆ ಅಂತ ಕೊಟ್ಬಿಟ್ಟು ನೀವು ನೆನ್ಕೊಂಡ್ ಹೋಗ್ತೀರ ಮಂತೇವ. ಬ್ಯಾಡ ಬ್ಯಾಡ ಸುಮ್ನೆ ಹೋಗ್ರಿ. ಅಯ್ಯ ಇರ್ಲಿ ಬಿಡಜ್ಜಿ, ಏನಾಗಲ್ಲ. ಸಣ್ಣ ಹುಡುಗರು ಮತ್ತೆ ಪಾಪ ಅವ್ರು ಹೇಳೋದು ಕರೆಕ್ಟ್ ಐತಿ. ಹೆಂಗ ನಾವು ದೊಡ್ಡರ್ ನಡೀತತೆ. ಏನೋ ಸಣ್ಣ ಹುಡುಗರು ಬೇರೆ ಅದಾವೆ, ತಗೊಂಡ್ ಹೋಗ್ಲಿ ಬಿಡಜ್ಜಿ. ಅದೇನ್ ಗನ್ವಾದ ಕೊಡೆ. ಅಯ್ಯೋ ನಾವು ಹೊಲ ಮನೆ ಕೆಲಸ ಮಾಡೋರು ಅಂದ್ಮೇಲೆ ಮತ್ತೆ ಮಳೆ ನೆನೆಯೋದು, ಬಿಸ್ಲಿಗೆ ಸವಿಯೋದು ಎಲ್ಲ ಇದ್ದೇ ಇರ್ತತೆ. ಎಲ್ಲ ನಮಗೆ ಅನುಭವಿಸಿ ರೂಢಿ ಐತೆ. ಅವು ಸಣ್ಣ ಐಕ್ಳುಗಳು ಪಾಪ ಇಸ್ಕೊಳ್ಳಿ ಬಿಡು, ಯಾಕಾಗೋಲ್ದು. ತಗೊಂಡು ಹೋಗ್ಲಿ. ತಗೊಳಪ್ಪ ಹುಡ್ಗ. ಅಯ್ಯ ಹಂಗಂತ ಗೌಡ್ರೆ, ನೀವು ನಮಗೆ ಛತ್ರಿ ಕೊಟ್ಬಿಟ್ಟು ಪಾಪ ನೀವು ನೆನ್ಕೊಂಡು ಹೋಗಿರಿ. ಏನಾಗಲ್ ತಗೊಳ್ಳಿ, ನನಗಿದೆಲ್ಲ ರೂಢಿ ಐತೆ. ತಗೊಳ್ರಿ ತಗೊಳಪ್ಪ ಹುಡ್ಗ. ಛತ್ರಿ ತಗೊಂಡು ಪಾಪ ಆ ಹುಡ್ಗನು ನಿಮ್ ಮಳೆ ನೆನ್ಕೊಂಡ್ ನಿಂತ್ಕೊಂಡ್ ನೋಡು. ಎಲ್ಲರೂ ಒಂದಿಟ್ಟು ಹೋಗ್ರಿ, ಹುಷಾರಿ ಮಂತೇವ. ಸರಿ ತಗೊಳಪ್ಪ. ಸರಿನಪ್ಪ, ಹೋಗ್ ಬರ್ರಿ. ಸರಿ ಕಣ್ಗೌಡ್ರೆ, ನಾವಿನ್ ಬರ್ತೀವಿ. ಛತ್ರಿನ ಮಂತೆಗೆ ಹೋದ್ಮೇಲೆ ಕೊಟ್ಟು ಕಳ್ಸಿನ ತಗೊಳ್ರಿ ಮನೆಗೆ. ನಿಧಾನಕ್ಕೆ ಕೊಡಂತ ಹೋಗಜ್ಜಿ, ಏನು ಆಗಕ್ಕಿಲ್ಲ. ಅಯ್ಯೋ ಅದ್ ಹಂಗಲ್ ಗೌಡ್ರೆ, ಪಾಪ ನೀವು ನಮಗ್ ಛತ್ರಿ ಕೊಟ್ಟು ನೀವು ಮಳೆಗೆ ನೆನ್ಕೊಂಡು ಹೋಗಂಗಾತು. ಮತ್ತಿನ ಛತ್ರಿನ ತಗೊಂಡ್ ಹೋಗಿ ಮಂತೆಗೆ ಇಟ್ಕೊಂಡ್ರೆ ಹೆಂಗೆ ಸರಿ ಇರ್ತತೆ ಹೇಳ್ರಿ. ಅಯ್ಯೋ ಇರ್ಲಿ ತಗೊಳಜ್ಜಿ, ಊರು ಅಂದ್ಮೇಲೆ ಇವೆಲ್ಲ ಇದ್ದವೆ. ಸರಿ ಗೌಡ್ರೆ, ನಾವಿನ್ ಬರ್ತೀವಿ. ಹುಷಾರಾಗಿ ಹೋಗ್ರಜ್ಜಿ. ಅಲ್ಲಿ ಮಳೆ ಬಂದು ರಸ್ತೆ ಎಲ್ಲ ಕೊಚ್ಚೆ ಗುಂಡೆ ಆಗಿದಾವೆ. ಜಾರ್ಗೀರ್ ಬಿದ್ದಿರ ಒಂದಿಟ್ ನೋಡ್ಕೊಂಡು ಹೋಗ್ರಿ ನಡ್ಕೊಂಡು. ಹೌದಾ? ಸರಿ ಗೌಡ್ರಿ, ತಗೊಳ್ರಿ. ಪ್ರವೀಣ ಬಾರ್ಲ, ಅಲ್ಲ ನಿಂತ್ಕೊಂಡು ಮಳೆಗೆ ಛತ್ರಿ ಇಸ್ಕೊಂಡಿಲ್ವೇ ಇಲ್ಲಿ? ಬಾಬಾ ಲೋ ಪ್ರವೀಣ, ಹೆಂಗೆ ನಾವು ಹೆಂಗ್ ಐಡಿಯಾ ಮಾಡಿ ಛತ್ರಿ ಇಸ್ಕೊಂಡೆ ನೋಡು. ಇಲ್ಲ ಅಂದ್ರೆ ನೆನ್ಕೊಂಡು ಹೋಗ್ಬೇಕಾಗಿತ್ತು. ಮಂಜು, ನೀನಾದ್ರೂ
ಮಾಮ್ಲೆಲ್ಲ ಇಸ್ಕೊಳ್ಳಿಲ್ಲ ಅಂದಿದ್ಲೆ ನಾವ್ ಹಿಂಗೇ ನೆನ್ಕೊಂಡ್ಬೇಕಾಗಿತ್ತು. ಹೆಂಗ ಒಳ್ಳೆ ಐಡಿಯಾ ಮಾಡಿದೆ ಮಂಜು. ಮತ್ತೆ ಈ ಮಂಜ ಅಂದ್ರೆ ಸುಮ್ನೆ ಅಂತ ಅನ್ಕೊಂಡಿಯಾ? ಎಲ್ಲಾದ್ರೂ ಒಂದ್ ಕಡೆ ತಲೆ ಓಡಿಸ್ತಾನೆ. ಹೇಳ್ರಿ ಪಾಪ, ಯಾಕೆ ನಿಂತ್ಕೊಂಡಿರಾ? ಹೇಳ್ರಿ ಬೇಗ ಬೇಗ. ಈಗ ಮಳೆ ನಿಲ್ಲವರೆಗೂ ಕಾದ್ಬಿಟ್ಟು ಹೋಗ್ಬೇಕಲ್ಲಪ್ಪ. ಈಗ ಇಲ್ಲ ಅಂದ್ರೆ ನಾನು ಅವ್ರ ತರ ಸೋಯ್ ತಪ್ಪಡೆ ಆಗಿ ಹೋಗ್ಬಿಡ್ತೀನಿ. ಈಗ ದೊಡ್ಡರಾಗಿದ್ರಿ ಏನೋ ಬಿಡಪ್ಪ ಅನ್ಬೋದಿತ್ತು. ಈ ಸಣ್ಣ ಹುಡುಗರು ಕೇಳಿದಾಗ ಇಲ್ಲ ಅನ್ನೋ ಹೆಂಗಾಕತಿ ಹೇಳ್ರಿ. ಅದಕ್ಕೆ ಈಗ ನನ್ನ ಹತ್ರ ಇದ್ದನ್ನೇ ಕೊಟ್ಟು ಕೂತ್ಕೊಂಡೆ. ಈಗ ನಾನು ಮಳೆ ನಿಂತ ಮೇಲೆ ಹೋಗ್ಬೇಕು ಆಟೆ. ಏನು ಮಾಡಕ್ ಆಗ್ತಿಲ್ಲ. ಊರ್ ಗೌಡ ಆದ್ಮೇಲೆ ಈಟು ಕೇಳಿದಾಗ ಸಹಾಯ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಅಯ್ಯೋ ಮಲ್ಲಣ್ಣಲ್ಲಿ ಹೆಂಗಿದ್ರು ಗುಡಿಸ್ಲಾಕಿದಾನಲ್ಲ, ಅಲ್ಲಿಗೆ ಹೋಗೋಣ. ಅವ್ನು ಹಂಗೆ ಮಾತಾಡ್ಸ್ಕೊಂಡು ಅಲ್ಲೇ ನಿಂತಿದ್ದು ಮಳೆ ನಿಂತ ಮೇಲೆ ಹೋದ್ರಕತ್ತಿ.